Good morning, children. Good morning, Makra. You all like to have a pet at home, right? Pet andre yenu? Pet andre saku pranigalu. Yava pranigalna saktiu navu? Bekku, nai, hasu, hage kuri, koli. Ivugalna saktivi. Kelu sala mola, amele giligalna kuda saktivi. Alva. So, ivattu navu ಹೊಸ ಪೋಯಮ್ ಕಲಿತೀವಿ. ಯಾವುದು ಅಂತಂದರೆ, ಐ ಲವ್ ಮೈ ಪುಸಿ. ಟುಡೇ ವಿ ಆರ್ ಗೋಯಿಂಗ್ ಟು ಲರ್ನ್ ಅ ನ್ಯೂ ಪೋಯಮ್, ದ್ಯಾಟ್ ಈಸ್ ಐ ಲವ್ ಮೈ ಪುಸಿ. ಓಕೆ. ಐ ಲವ್ ಲಿಟಲ್ ಪುಸಿ, ಹರ್ ಕೋಟ್ ಈಸ್ ಸೋ ವಾರ್ಮ್. ಐ ಲವ್ ಲಿಟಲ್ ಪುಸಿ ಅಂದರೆ ನಾನು ನನ್ನ ಚಿಕ್ಕ ಬೆಕ್ಕಿನ ಮರಿ. ಪುಸಿ ಅಂದರೆ ಏನು? ಬೆಕ್ಕಿನ ಮರಿ. ನಾನು ನನ್ನ ಚಿಕ್ಕದಾಗಿರೋ ಬೆಕ್ಕಿನ ಮರಿನ ತುಂಬ ಇಷ್ಟಪಡ್ತೀನಿ. Her coat is so warm. When I hug her, I feel so warm. ನಾನು ಅವಳನ್ನು ತಪ್ಕೊಂಡಾಗ ನನಗೇನು ಅನಿಸುತ್ತೆ, ತುಂಬ ಬೆಚ್ಚಗೆ ಫೀಲ್ ಆಗುತ್ತೆ, ಅನಿಸುತ್ತೆ, ಬೆಚ್ಚಗೆ ಅನಿಸುತ್ತೆ. ಸೊ ಹರ್ ಕೋಟ್ ಈಸ್ ಸೋ ವಾರ್ಮ್. ಕೋಟ್ ಅಂದರೆ ಬೆಕ್ಕಿನ ಚರ್ಮ. ಓಕೆ. ಆ್ಯಂಡ್ ಇಫ್ ಐ ಡೋಂಟ್ ಹರ್ಟ್ ಹರ್, ಶಿ ವಿಲ್ ಡೂ ಮೀ ನೋ ಹಾರ್ಮ್. ನಾನು ಅವಳಿಗೇನೂ ಕಷ್ಟ ಕೊಟ್ಟಿಲ್ಲ ಅಂದರೆ ಅವಳು ಕೂಡ ನನಗೆ ಏನೂ ಕೆಟ್ಟದನ್ನು ಮಾಡಲ್ಲ. ಬೆಕ್ಕು ಅಂದರೆ ಏನು ಕೆಟ್ಟದನ್ನು ಮಾಡುತ್ತೆ? ಒಂದು ಪರಚ್ಕೋಬೋದು, ಇಲ್ಲ ಕಚ್ಬೋದು, ಅಲ್ವಾ? ಸೊ ಇಫ್ ಐ ಡೋಂಟ್ ಹರ್ಟ್ ಹರ್, ಶಿ ವಿಲ್ ಡೂ ಮೀ ನೋ ಹಾರ್ಮ್. ನಾನು ಅವಳಿಗೇನೂ ಕೆಟ್ಟ ಮಾಡಲಿಲ್ಲ ಅಂದರೆ, ನಾನು ಅವಳಿಗೇನೂ ಬೇಜಾರು ಮಾಡಿಲ್ಲ ಅಂದರೆ ಬೆಕ್ಕು ಕೂಡ ನನಗೆ ಏನೂ ಮಾಡೋದಿಲ್ಲ. ಸೊ ಐ ವಿಲ್ ನಾಟ್ ಪುಲ್ ಹರ್ ಟೇಲ್ ಅಂದರೆ ನಾನು ಅವಳ ಬಾಲ ಕೂಡ ಜಗ್ಗಲ್ಲ. ಕೆಲವು ಸತಿ ನಾವೇನು ಮಾಡ್ತೀವಿ, ಬೆಕ್ಕು ನಾಯಿ ಕಂಡ್ರೆ ಅದು ಅವುಗಳ ಬಾಲ ಜಗ್ಗೋದಕ್ಕೆ ಅಥವಾ ಅವುಗಳನ್ನ ಒದ್ದು ಓಡಿಸೋದಕ್ಕೆ ಅಥವಾ ಕಲ್ಲು ಎಸೆದು ಓಡಿಸೋದಕ್ಕೆ ಪ್ರಯತ್ನ ಪಡ್ತೀವಿ, ಅಲ್ವಾ? ಸೊ ಹಿಯರ್ ಇನ್ ದಿಸ್ ಪೋಯಮ್ ಆ ಮಗು ಅಥವಾ ದಟ್ ಬಾಯ್ ವಾಟ್ ಹೀ ಈಸ್ ಟ್ರೈಂಗ್ ಟು ಸೇ, ಐ ಲವ್ ಮೈ ಲಿಟಲ್ ಪುಸಿ, ಐ ಲೈಕ್ ಟು ಪ್ಲೇ ವಿತ್ ಹರ್, ಹರ್ ಕೋಟ್ ಈಸ್ ಸೋ ವಾರ್ಮ್, ಆ್ಯಂಡ್ ಇಫ್ ಐ ಡೋಂಟ್ ಹರ್ಟ್ ಹರ್, ಇಫ್ ಐ ಡೋಂಟ್ ಹರ್ಟ್ ಹರ್, ಶಿ ವಿಲ್ ಡೂ ಮೀ ನೋ ಹಾರ್ಮ್. ನಾನು ಅವಳಿಗೇನೂ ಬೇಜಾರು ಮಾಡಿಲ್ಲ ಅಥವಾ ಅವಳಿಗೇನೂ ನೋವು ಮಾಡಿಲ್ಲ ಅಂದರೆ ಅವಳು ಕೂಡ ನನಗೆ ಏನೂ ನೋವು ಮಾಡಲ್ಲ. ಸೊ ಐ ವಿಲ್ ನಾಟ್ ಪುಲ್ ಹರ್ ಟೇಲ್ ಅಂದರೆ ನಾನು ಅವಳ ಬಾಲ ಕೂಡ ಜಗ್ಗಲ್ಲ, ಅವಳಿಗೆ ಕಲ್ಲು ಎಸೆಯಲ್ಲ, ಅವಳನ್ನ ಓಡಿಸೋದಿಲ್ಲ ಅಂತ ಆ ಹುಡುಗ ಹೇಳ್ತಿದ್ದಾನೆ. ನಾಟ್ ಡ್ರೈವ್ ಹರ್ ಅವೇ, ನಾನು ಅವಳನ್ನ ದೂರ ಓಡಿಸೋದಕ್ಕೂ ಪ್ರಯತ್ನ ಪಡಲ್ಲ. ಡ್ರೈವ್ ಅಂದರೆ ಕಾರ್ ಡ್ರೈವಿಂಗ್ ಅಲ್ಲ, ಬೇರೆಯವ್ರನ್ನ ನಮಗೆ ಬೇಡಾದವರು ಅಥವಾ ಬೇಡ ಆಗಿರೋ ಪ್ರಾಣಿ ಬಂದಾಗ ಅದನ್ನು ಓಡಿಸ್ತೀವಲ್ಲ, ಅದಕ್ಕೆ ಡ್ರೈವ್ ಅವೇ ಅಂತಾರೆ. ಅದಕ್ಕೇನಂತಾರೆ? ಡ್ರೈವ್ ಅವೇ. ನಾಟ್ ಡ್ರೈವ್ ಹರ್ ಅವೇ, ಐ ವಿಲ್ ನಾಟ್ ಡ್ರೈವ್ ಹರ್ ಅವೇ ಅಂದರೆ ನಾನು ಅವಳನ್ನು ನಮ್ಮ ಮನೆಯಿಂದ ದೂರನೂ ಓಡಿಸಲ್ಲ. ಬಟ್ ಪುಸಿ ಆ್ಯಂಡ್ ಐ ವೆರಿ ಜೆಂಟ್ಲಿ ವಿಲ್ ಪ್ಲೇ, ಆದರೆ ನಾನು ಮತ್ತು ನನ್ನ ಪುಸಿ ತುಂಬ ಪ್ರೀತಿಯಿಂದ ಆತ್ಮೀಯತೆಯಿಂದ ಆಟ ಆಡ್ತೀವಿ. ಸೊ ವೆನ್ ಯು ಹ್ಯಾವ್ ಅ ಪೆಟ್ ಆ್ಯಟ್ ಹೋಮ್, ಸಪೋಸ್ ಇಫ್ ಎನಿ ಕ್ಯಾಟ್ ಕಮ್ಸ್ ಟು ಯುವರ್ ಹೌಸ್, ಯು ಶುಡ್ ನಾಟ್ ಡೂ, ಯು ಶುಡ್ ನಾಟ್ ಹಾರ್ಮ್ ಇಟ್, ಬಿಕಾಸ್ ದೇ ಆಲ್ಸೋ ಹ್ಯಾವ್ ದೇರ್ ಲೈಫ್ಸ್, ದೇ ಆಲ್ಸೋ ಹ್ಯಾವ್ ದೇರ್ ಲೈಫ್ಸ್ ವೇರ್ ದೇ ಆಲ್ಸೋ ಫೀಲ್ ಹರ್ಟ್. ಇಫ್ ವಿ ಡೂ ಟ್ರೈ ಟು ಹಾರ್ಮ್ ಟು ಇಟ್, ದೇ ಆಲ್ಸೋ ಫೀಲ್ ಹರ್ಟ್. ನಮ್ಮ ಮನೆಗೆ ಅವಕ್ಕೂ ಕೂಡ ನಮ್ಮ ಥರಾನೇ ಜೀವ ಇರುತ್ತೆ. ನಾವೇನಾದರೂ ಕಲ್ಲು ಎಸೆದ್ರೆ ಅಥವಾ ಬಾಲ ಜಗಿದ್ರೆ ಏನಾಗುತ್ತೆ? ಅವುಗಳಿಗೆ ನೋವಾಗುತ್ತೆ. ಸೊ ನಾವೇನು ಮಾಡಬಾರ್ದು? ಯಾವುದೇ ಪ್ರಾಣಿಗಳಿಗೂ ನೋವು ಮಾಡಬಾರ್ದು. ಅದು ನಮ್ಮ ಮನೆಯಲ್ಲಿ ಸಾಕಿರೋ ಪ್ರಾಣಿಯಾಗಿರಲಿ ಅಥವಾ ಬೀದಿ ನಾಯಿ ಆಗಿರಲಿ, ನಾವು ಅಥವಾ ಬೀದಿಲಿ ಓಡಾಡ್ತಿರುವಂಥ ಬೆಕ್ಕುಗಳಾಗಿರಲಿ, ಅವುಗಳಿಗೆ ಏನು ಮಾಡಬಾರ್ದು? ನೋವು ಮಾಡಬಾರ್ದು. ಅವುಗಳನ್ನೂ ಕೂಡ ಪ್ರೀತಿಯಿಂದ ನಮ್ಮಲ್ಲೇ ಒಬ್ಬರು ಅನ್ನೋ ರೀತಿ ನೋಡ್ಕೋಬೇಕು. ಹಂಗಂತಂದು ಬೀದಿಯಲ್ಲಿರೋ ಎಲ್ಲ ಪ್ರಾಣಿಗಳನ್ನ ತಂದು ಮನೇಲಿ ಇಟ್ಕೊಳ್ಳೋದಲ್ಲ. ವೆನ್ ಯು ಸೀ ದೆಮ್, ನೀವು ಯಾವಾಗ ಆ ಪ್ರಾಣಿಗಳನ್ನ ನೋಡ್ತೀರಿ ಆವಾಗ ನಿಮ್ಮ ಕೈಯಿಂದ ಸಾಧ್ಯ ಆದರೆ ಅವಕ್ಕೆ ಏನು ಮಾಡಬೇಕು? ಒಂದು ಬಿಸ್ಕೆಟು ಅಥವಾ ಒಂದು ಚಪಾತಿ ತುಂಡು ಅಥವಾ ಒಂದಿಷ್ಟು ರೈಸ್ ಏನಾದರೂ ಉಳಿದಿದ್ರೆ, ಅನ್ನ ಉಳಿದಿದ್ರೆ ಅವುಗಳಿಗೆ ಹಾಕಿದರೆ ಅವು ಖುಷಿಪಟ್ಟು ನಿಮ್ಮನ್ನು ಕೂಡ ಪ್ರೀತಿಯಿಂದ ನೋಡ್ಕೋತವೆ. ಅದು ಬಿಟ್ಟು ಅವು ಕಲ್ಲೆಸಿದೆ ಅಥವಾ ಅವ್ಕೆ ರೇಗಿಸೋದು ಮಾಡಿದರೆ ಅವಕ್ಕೇನಾಗುತ್ತೆ? ಬೇಜಾರಾಗುತ್ತೆ. ಆ ಬೇಜಾರಿಂದ ಅವು ಏನು ಮಾಡುತ್ತೆ? ನಮ್ಮ ಬೆನ್ನು ಹತ್ತಿ ನಮಗೆ ಏನು ಮಾಡೋಕ್ಕೆ ಬರುತ್ತೆ? ಕಚ್ಚೋದಕ್ಕೆ ಬರುತ್ತೆ ಅಥವಾ ನಮಗೂ ನೋವು ಮಾಡೋದಕ್ಕೆ ಬರುತ್ತೆ. ಯಾರಿಗೂ ಆದರೂ ಅಷ್ಟೇ. ಈಗ ನಾವು ಆಟ ಆಡುವಾಗ ನಮ್ಗೆ ಯಾರಾದರೂ ಬಡಿದ್ರೆ ನಮಗೇನಾಗುತ್ತೆ? ಬೇಜಾರಾಗುತ್ತೆ, ನೋವಾಗುತ್ತೆ, ಸಿಟ್ಟು ಬರುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ? ನಾವು ಕೂಡ ಹೋಗಿ ಒಂದು ಕೊಡ್ತೀನಿ ನೋಡು ಅಂತ ಹೇಳಿ ಅಂತೀವಿ, ಅಲ್ವಾ? ಒಂದೇ ಒಂದು ಕೊಟ್ಟರೆ ನೋಡು ಅಂತಂದು ಆವಾಜ್ ಹಾಕಿ ಬರ್ತೀವಿ ಅಥವಾ ಕೆಲವು ಸತಿ ಕೊಟ್ಟು ಬರ್ತೀವಿ.
ಅಂತ ಗಲ್ಲಕ್ಕೆ ಕೆನ್ನೆಗೆ ಕೊಟ್ಟು ಬರ್ತೀವಿ ಅಲ್ವಾ, ಅಥವಾ ಕೂದಲು ಜಗ್ಗಿ ಅಥವಾ ಹಿಂಗೆ ಪರಚ್ಕೊಂಡು ಬರ್ತೀವಿ. ಅದು ನಮಗೂ ಹೆಂಗೆ ಸಿಟ್ಟು ಬರುತ್ತೆ, ಅದೇ ರೀತಿ ಪ್ರಾಣಿಗಳಿಗೂ ಬೇಜಾರಾಗುತ್ತೆ. ಸೊ ವೆನ್ ವಿ ಆರ್ ವಿ ಹ್ಯಾವ್ ದ ಅನಿಮಲ್ಸ್ ಅರೌಂಡ್ ಅಸ್ ಲೈಕ್ ಡಾಗ್, ಕ್ಯಾಟ್, ವೆದರ್ ದೇ ಆರ್ ಅವರ್ ಓನ್ ಡಾಗ್ಸ್ ಆರ್ ಸ್ಟ್ರೀಟ್ ಡಾಗ್ಸ್, ವಿ ಶುಡ್ ನಾಟ್ ಹಾರ್ಮ್ ದೆಮ್. ಇಫ್ ಇಟ್ ಈಸ್ ಪಾಸಿಬಲ್ ದೆನ್ ವಿ ಶುಡ್ ಗಿವ್ ಸಮ್ ಪೀಸ್ ಆಫ್ ಚಪಾತಿ ಆರ್ ಸಮ್ ಬಿಸ್ಕೆಟ್ಸ್. ಇಫ್ ಎನ್ ರೈಸ್ ಈಸ್ ರಿಮೈನಿಂಗ್ ಎಟ್ ಹೋಮ್, ಇಫ್ ವಿ ಶುಡ್ ಗಿವ್ ಇಟ್ ಟು ದೆಮ್, ದೇ ಫೀಲ್ ಹ್ಯಾಪಿ, ದೇ ಆಲ್ಸೋ ಬ್ಲೆಸ್ಸಸ್. ಇಫ್ ವಿ ಡೂ, ಇಫ್ ವಿ ಟ್ರೈ ಟು ಹಾರ್ಮ್ ದೆಮ್, ದೇ ಆಲ್ಸೋ ಗೆಟ್ ಆ್ಯಂಗ್ರಿ, ದೇ ಆಲ್ಸೋ ಬಿಕಮ್ ಸೋ ಆ್ಯಂಗ್ರಿ, ಎಗ್ರೆಸಿವ್, ಆ್ಯಂಡ್ ವಾಟ್ ದೇ ಡೂ, ದೇ ಆಲ್ಸೋ ಟ್ರೈ ಟು ಚೇಸ್ ಅಸ್ ಆ್ಯಂಡ್ ಬೈಟ್ ಅಸ್, ರೈಟ್? ದ್ಯಾಟ್ ಟೈಮ್ ವಿ ಮೇ ಗೆಟ್ ಸೋ ಮೆನಿ ಆಫ್ ಇಂಜುರೀಸ್, ವಿ ಮೇ ಗೆಟ್ ಹರ್ಟ್. ಲೈಕ್ ಅಸ್, ದೇ ಆಲ್ಸೋ ಗೆಟ್ ಆ್ಯಂಗ್ರಿ. ಇಫ್ ಸಪೋಸ್ ವೈಲ್ ಪ್ಲೇಯಿಂಗ್, ಇಫ್ ಎನಿ ಫ್ರೆಂಡ್ ಆಫ್ ಯುವರ್ಸ್ ಗಿವ್ಸ್ ಯು ಅ ಸ್ಲ್ಯಾಪ್ ಬೈ ಮಿಸ್ಟೇಕ್ ಆರ್ ವಿಲ್ಲಿಂಗ್ಲಿ, ವಾಟ್ ವಿ ಡೂ, ವಿ ಆಲ್ಸೋ ಗೆಟ್ ಆ್ಯಂಗ್ರಿ, ವಿ ಬಿಕಮ್ ಸ್ಯಾಡ್, ವಿ ಫೀಲ್ ಹರ್ಟ್. ದಟ್ ಟೈಮ್ ವಾಟ್ ವಿ ಡೂ, ವಿ ಆಲ್ಸೋ ವೇಟ್, ಐ ವಿಲ್ ಶೋ ಯು, ಬೋಲ್ಗೆ ಒನ್ ವಿ ಗಿವ್, ರೈಟ್? ಒನ್ ವಿ ಗಿವ್, ಆರ್ ವಿ ಪುಲ್ ದೇರ್ ಹೇರ್, ವಿ ಸ್ನ್ಯಾಚ್ ದೆಮ್. ಆ್ಯಸ್ ಲೈಕ್ ಅಸ್, ದ ಕ್ಯಾಟ್ ಆ್ಯಂಡ್ ಡಾಗ್ ಆಲ್ಸೋ ಫೀಲ್ ಸ್ಯಾಡ್, ಆ್ಯಂಗ್ರಿ, ಹರ್ಟ್. ಸೊ ಇನ್ಸ್ಟೆಡ್ ಆಫ್ ಡೂಯಿಂಗ್ ದ್ಯಾಟ್, ಇನ್ಸ್ಟೆಡ್ ಆಫ್ ಹರ್ಟಿಂಗ್ ದೆಮ್, ವಿ ಶುಡ್ ಫೀಲ್ ದೇ ಆಲ್ಸೋ ಹ್ಯಾವ್ ದೇರ್ ಲೈವ್ಸ್ ಆ್ಯಂಡ್ ಲುಕ್ ಎಟ್ ದೆಮ್ ವಿತ್ ಲವ್. ಓಕೆ, ಇಟ್ ಡಸಂಟ್ ಮೀನ್ ಬ್ರಿಂಗ್ ಆ್ಯಂಡ್ ಕೀಪ್ ಆಲ್ ದ ಡಾಗ್ಸ್ ಆ್ಯಂಡ್ ಕ್ಯಾಟ್ಸ್ ಆಫ್ ದ ಸ್ಟ್ರೀಟ್ ಇನ್ ಯುವರ್ ಹೋಮ್. ಓಕೆ, ಜಸ್ಟ್ ಲುಕ್ ಆ್ಯಟ್ ಲವ್ ಆ್ಯಂಡ್ ವಿತ್ ಅ ಲವ್ ಟು ದೆಮ್. ಓಕೆ, ಆ್ಯಂಡ್ ದೆನ್ ಒನ್ಸ್ ಅಗೇನ್ ಐ ವಿಲ್ ರೀಡ್ ದ ಪೋಯಮ್, ಲಿಸನ್ ಟು ಇಟ್ ಆ್ಯಂಡ್ ರೀಡ್ ಇಟ್. ಐ ಲವ್ ಮೈ ಪುಸಿ, ಐ ಲವ್ ಲಿಟಲ್ ಪುಸಿ, ಹರ್ ಕೋಟ್ ಈಸ್ ಸೋ ವಾರ್ಮ್, ಆ್ಯಂಡ್ ಇಫ್ ಐ ಡೋಂಟ್ ಹರ್ಟ್ ಹರ್, ಶಿ ವಿಲ್ ಡೂ ಮೀ ನೋ ಹಾರ್ಮ್. ಸೊ ಐ ವಿಲ್ ನಾಟ್ ಪುಲ್ ಹರ್ ಟೇಲ್, ನಾರ್ ಡ್ರೈವ್ ಹರ್ ಅವೇ, ಬಟ್ ಪುಸಿ ಆ್ಯಂಡ್ ಐ ವೆರಿ ಜೆಂಟ್ಲಿ ವಿಲ್ ಪ್ಲೇ. ಸೊ ವಾಟ್ ದಿಸ್ ಬಾಯ್ ಸೇಯಿಂಗ್, ವೆರಿ ಜೆಂಟ್ಲಿ ವಿ ವಿಲ್ ಪ್ಲೇ, ಮೀನ್ಸ್ ನಾವು ತುಂಬ ಪ್ರೀತಿಯಿಂದ ಆಟ ಆಡ್ತೀವಿ. ನೀವು ಅವುಗಳಿಗೆ ಪ್ರೀತಿ ತೋರಿಸಿದರೆ ಅವು ನಿಮಗೆ 10ರಷ್ಟು ಪ್ರೀತಿನ ತೋರಿಸುತ್ತೆ. ಸೊ ನೆವರ್ ಹರ್ಟ್ ಎನಿ ಆ್ಯನಿಮಲ್. ಓಕೆ ಚಿಲ್ಡ್ರನ್, ವಾಟ್ ಈಸ್ ಯುವರ್ ಹೋಮ್ವರ್ಕ್ ಟುಡೇ ಈಸ್, ಯು ಹ್ಯಾವ್ ಟು ರೀಡ್ ದಿಸ್ ಪೋಯಮ್, ಯು ಹ್ಯಾವ್ ಟು ರೀಡ್ ದಿಸ್ ಪೋಯಮ್ 2 ಟೈಮ್ಸ್, ಆ್ಯಂಡ್ ದೆನ್ ಆನ್ ಪೇಜ್ ನಂಬರ್ 31 ಯು ಹ್ಯಾವ್ ಅ ಕ್ಯಾಟ್. ವಾಟ್ ಯು ಹ್ಯಾವ್ ಟು ಡೂ ವಿತ್ ದ್ಯಾಟ್, ಯು ಹ್ಯಾವ್ ಟು ಪ್ಲೇ ವಿತ್ ದ್ಯಾಟ್, ನೋ, ಇಟ್ ಈಸ್ ಅ ಪಿಕ್ಚರ್, ರೈಟ್? ಸೊ ಯು ಹ್ಯಾವ್ ಟು ಕಲರ್ ಇಟ್ ವಿತ್ ವಾಟ್ ಎವರ್ ಕಲರ್ ಯು ವಾಂಟ್ ಟು ಕಲರ್. ಓಕೆ, ಇಟ್ ಈಸ್ ಅಪ್ ಟು ಯು. ಇಫ್ ಯು ವಾಂಟ್ ಟು ಕಲರ್ ಇಟ್ ವಿತ್ ಬ್ಲ್ಯಾಕ್, ಬ್ಲ್ಯಾಕ್ ಆ್ಯಂಡ್ ವೈಟ್, ಬ್ರೌನ್ ಆ್ಯಂಡ್ ವೈಟ್, ಯು ಕ್ಯಾನ್ ಓನ್ಲಿ ಬ್ರೌನ್, ಓನ್ಲಿ ಬ್ಲ್ಯಾಕ್ ಆ್ಯಂಡ್ ಓನ್ ಎನಿ ಅದರ್ ಕಲರ್, ವಾಟ್ ಎವರ್ ಕಲರ್ ಕಮ್ಸ್ ಇನ್ ಯುವರ್ ಮೈಂಡ್ ಯು ಕಲರ್ ಇಟ್. ಓಕೆ, ಇಟ್ ಈಸ್ ಅಪ್ ಟು ಯು, ಬಟ್ ಯು ಹ್ಯಾವ್ ಟು ಕಲರ್ ಇಟ್, ಆ್ಯಂಡ್ ಇಟ್ ಈಸ್ ಆನ್ ಪೇಜ್ ನಂಬರ್ 31, ಆ್ಯಂಡ್ ಯು ಹ್ಯಾವ್ ಟು ರೀಡ್ ದ ಪೋಯಮ್ ಆ್ಯಂಡ್ ಲರ್ನ್ ದ ಪೋಮ್. ಓಕೆ, ಓಕೆ ಚಿಲ್ಡ್ರನ್, ಟೇಕ್ ಕೇರ್ ಆಫ್ ಯುವರ್ ಸೆಲ್ಫ್, ವಿ ಮೀಟ್ ಇನ್ ದ ನೆಕ್ಸ್ಟ್ ಕ್ಲಾಸ್.